बेडकी हा पीकेपीएसची निवडणूक शांततेने कर्जदार गटात 95.68 तर बिगर कर्जदार मध्ये 90.24% मतदान. कोर्टाच्या आदेशानंतर निकाल जाहीर. बेडकी हाळेतील शतक महोत्सवी प्राथमिक कृषी पत्तीने सहकारी संघाची पंचवार्षिक निवडणूक रविवार तारीख 23 रोजी बेडकी हाळ सर्कल परिसरातील सरकारी शाळेच्या आवारात चुरशीने पार पडली. सकाळी 9 पासून सायंकाळी 4 पर्यंत मतदान झाले. संघाच्या एकूण 8 जागेसाठी 16 उमेदवार रिंगणात उतरले होते. यामध्ये करदार सामान्य गटातून 5 जागेसाठी 10 जण तर मागासवर्गीय ब गटातून 1 जागेसाठी 2 जण तर SC1 साठी 2 उमेदवार तर बिगर कर्जदार गटातील 1 जागेसाठी 2 उमेदवार असे एकूण 8 जागेसाठी 16 उमेदवार संघाचे निवडणूक लढवत होते. यापूर्वी 4 जागा ह्या बिनविरोध झाल्या आहेत. कर्जदार गटातील 1158 पैकी 1108 सभासद तर बिगर कर्जदार गटातील 614 पैकी 148 मतदारांनी आपल्या मतदाराचा हक्क वाजविला. निवडणूक झाल्यानंतर एकूण निवडणूक मतपेट्या संघाच्या स्ट्रॉंग रूममध्ये ठेवण्यासाठी कडक पोलीस बंदोबस्तात नेण्यात आले. तर यावेळी संघाच्या कार्यालयातील स्ट्रॉंग रूममध्ये मतपेट्या ठेवण्यासाठी काही उमेदवार व सभासदांनी विरोध दर्शविला. यावेळी निवडणूक अधिकारी संतोष हेगडे यांनी तहसीलदार व वरिष्ठ अधिकाऱ्यांशी संपर्क साधून सदलगा पोलीस स्टेशनचे उपनिरीक्षक शिवकुमार बिरादार यांच्या मध्यस्थीने कार्यकर्त्यांशी चर्चा करून अखेर सायंकाळी 6 च्या नंतर पोलीस बंदोबस्तात निपाणी येथील कोषागार कार्यालयात हलविण्यात आले. यावेळी थोडा गोंधळ निर्माण झाला होता. याच काळात बेडकीहाळ बस स्थानक परिसरात निवडणुकीच्या पार्श्वभूमीवर भानामतीचा प्रकार आढळून आल्याने काही काळ भीतीचे वातावरण पसरले होते. सर्कल परिसरात उमेदवार कार्यकर्त्यांची एकच गर्दी दिसून येत होती. एकंदरीत या निवडणुकीत संघर्षमय वातावरण दिसून येत असले तरीही शांततेने निवडणूक पार पडली. आता लक्ष निवडणुकीच्या निकालाकडे लागून राहिले आहे. आज इलेक्शन झाले, आज सोसायटीचे इलेक्शन झाले. कुठं झालं इलेक्शन? मला कन्नड वाचायला आलं नाही. वाचायला आल्यामुळे जरा प्रॉब्लेम झाला. मग मराठी माझ्या मराठी मीडियम शाळा झाल्या. ते कन्नड चोडत छापले. ते काय छापले होते? कन्नड होतं. काय होतं कन्नड? कन्नडमध्ये होतं त्यांचं. मला वाचायला आलं नाही म्हणताना मला तक्रार केली तुम्ही. तक्रार मला प्रॉब्लेम झाला मग टाकायला. म्हणताना माझं तर दोन्ही प्लॅटफॉर्म असावं. हे बॉर्डर असल्यामुळं मराठी पण असावं कन्नडी पण असावं असं माझं मत आहे. बघा मला पडला तर होय म्हणा. माझं मत आहे. बॅलेट पेपर कन्नड आणि मराठी दोन्ही भाषेत मांडले पाहिजे. त्यामुळे लोकांना त्रास झाला. सभासदांना त्रास झाला. वाचायला चाललो आम्हाला. कुणाला मत टाकायचं काय समजले नाही आम्हाला. प्राथमिक कृषी पत्तीने सहकार संघ बेडिका ಈಗಾಗಲೇ ನಿಶ್ಚಯಿಸಿದಂತೆ 13/8/2023 ಇವತ್ತಿನ ದಿನ ಮತದಾನ ಜರುಗಿದೆ. ಮತದಾನ ಎಲ್ಲ ಶಾಂತ ರೀತಿಯಿಂದ ಅಂದರೆ ನಮ್ಮ ಪೊಲೀಸ್ ಸಿಬ್ಬಂದಿಯವರ ಸಹಾಯದಿಂದನೂ ಕೂಡ ಹಾಗೂ ನಮ್ಮ ಸಂಘದ ಸಿಬ್ಬಂದಿ ಸಹಾಯದಿಂದ ಹಾಗೂ ನಮ್ಮ ಚುನಾವಣೆ ಸಿಬ್ಬಂದಿಯವರ ಸಹಾಯದಿಂದ ಎಲ್ಲ ಶಾಂತ ರೀತಿಯುತವಾಗಿ ಮತದಾನ ಮುಗಿದಿದೆ. ಒಟ್ಟು 1158 ಅಂತಂದರೆ ಕೋರ್ಟ್ ಆರ್ಡರ್ ಹಿಡಿದು ಪ್ಲಸ್ ಈಗಾಗಲೇ ಅರ್ಹ ಮತದಾರನಿದ್ದರು 1158 ಸಲಗಾರ ಮತದಾರರಿದ್ದರು. ಅದರ 1108 ಮತದಾನ ಆಗಿದೆ. ನೇರ ಓಟು 90.95% ಪ್ಲಸ್ ಮತದಾನ ಆಗಿದೆ. ಇನ್ನು ಬಿನ್ ಸಲಗಾರ ಹೇಳಬೇಕಂತಂದರೆ ಟೋಟಲ್ 164 ಮತ ಇದ್ದವು. ಅದರಲ್ಲಿ 148 ಮತದಾನದ ಚಲಾವಣೆ ಇದೆ. ನೇರ ಓಟು 90.24% ಮತದಾನ ಶಾಂತಿಯುತವಾಗಿ ಜರುಗಿದೆ. ಈಗಾಗಲೇ ಮತದಾನ ಜರುಗಿದ್ದು ನಾವೀಗ ಮತಪೆಟ್ಟಿಗೆಗಳನ್ನು ಇದೇ ನಮ್ಮ ನಿಪ್ಪಾನಿ ಟ್ರೆಜರಿಗೆ ಸುರಕ್ಷಿತವಾಗಿ ಅಲ್ಲಿ ಸ್ಥಳಾಂತರಿಸಿ ಅಲ್ಲಿ ಇಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಸರ್, ಮತದಾನ ಕೊಠಡಿ ಎಷ್ಟು ವ್ಯವಸ್ಥೆ ಮಾಡಿದಿರಿ? ಸಿಬ್ಬಂದಿ ಎಷ್ಟಿದ್ದರು? ಸಿಬ್ಬಂದಿ ಒಂದು ನಿಯರ್ ಅಬೌಟ್ 45-50 ಜನ ಸಿಬ್ಬಂದಿ ಇದ್ದರು. ಮತ್ತೇನು ಸರ್, ದಿಢೀರ್ ಇದು ಮತಪೆಟ್ಟಿಗೆ ಕೊಠಡಿ ಮತದಾನ ಕೊಠಡಿ ಬೂತ್ ವೈಸ್ ನೋಡ್ರಿ. ಬೂತ್ ವೈಸ್ ಅಂತಂದ್ರೆ ಜನರಲ್ದಲ್ಲಿ 6 ಮತದಾರದ 2 ಬೂತ್ಗಳಿದ್ವು. ಮತಗಟ್ಟೆಗಳದ್ದು ಮತ್ತು ಈಗ ನ್ಯಾಯಾಲಯದಿಂದ ಆದೇಶ ಏನಾಗಿತ್ತು ಅಂತಂದ್ರೆ ನ್ಯಾಯಾಲಯದ ಮತದಾನ ಮತಗಟ್ಟೆಗಳನ್ನು ಬೇರೆಯೇ ಇಡಬೇಕು, ಬೇರೆ ಬಾಕ್ಸ್ ಮಾಡಬೇಕಂತಾರೆ. ಅದರ ಪ್ರಕಾರ ಅವನು 2 ಬಾಕ್ಸ್ ಮಾಡಿದ್ವಿ. ಇದು ಸಾಲಗಾರರಿಗೆ ಸಂಬಂಧಪಟ್ಟಂತೆ. ಬಿನ್ ಸಾಲಗಾರಕ್ಕೆ ಸಂಬಂಧಪಟ್ಟಂತೆ ಒಂದು ರೆಗ್ಯುಲರು, ಇನ್ನೊಂದು ನ್ಯಾಯಾಲಯದಿಂದ ಆದೇಶ ಏನು ತೊಗೊಂಡು ಬಂದಿದ್ದರು ಅದು ಅಂತಂದರೆ ಟೋಟಲ್ ಒಟ್ಟು 6 ಮತಗಟ್ಟೆಗಳನ್ನು ನಿರ್ಮಾಣ ಮಾಡಬೇಕು.
ಸರ್, 4 ಗಂಟೆಗೆ ಮತದಾನ ಕ್ಲೋಸ್ ಆದ ನಂತರ ದಿಢೀರಾಗಿ ಪ್ರಾಥಮಿಕ ಕೃಷಿ ಪತ್ತೆ ನೀವು ಒಂದು ಸಂಘ ಕಾರ್ಯಾಲಯದಲ್ಲಿ ನೀವು ಒಂದು ಸ್ಟ್ರಾಂಗ್ ರೂಮ್ ಮಾಡೋದಂದು ನೀವು ಒಂದು ನಿರ್ಣಯ ತಗೊಂಡ್ರಿ, ಬಟ್ ಅದಕ್ಕೆ ವಿರೋಧ ಇದೆ. ಈಗ ಈಗಾಗಲೇ ನಮ್ಮ ಶಾಂತಿ ಸಭೆಯನ್ನು ನಾವೇನು ಅರೇಂಜ್ಮೆಂಟ್ ಮಾಡಿದ್ವಿ ಈಗಾಗಲೇ ತಮ್ಗೆ ತಿಳಿದಂತೆ ಒಂದು 3 ಡೇಸ್ ಬ್ಯಾಕ್, ಆವಾಗ ನಾವು ಅವ್ರಿಗೆ ತಿಳಿಸಿದ್ವಿ ಇಲ್ಲೇ ಆಫೀಸ್ ಸ್ಟ್ರಾಂಗ್ ರೂಮ್ ಇದೆ, ಸ್ಟ್ರಾಂಗ್ ರೂಮ್ನಲ್ಲಿ ನಾವು ಅದನ್ನು ಸೀಲ್ ಮಾಡಿ ಸ್ಟ್ರಾಂಗ್ ರೂಮ್ದಲ್ಲಿ ಟ್ರೆಜರಿ ಇಟ್ಟು ಟ್ರೆಜರಿಯಲ್ಲಿ ಮತಪೆಟ್ಟಿಗೆಗಳನ್ನಿಟ್ಟು ಮತಪೆಟ್ಟಿಗೆಯನ್ನು ಇಟ್ಟ ನಂತರ ಟ್ರೆಜರಿಯನ್ನು ಸೀಲ್ ಮಾಡಿ, ಟ್ರೆಜರಿಯನ್ನು ಸೀಲ್ ಮಾಡಿದ ನಂತರ ಅದಕ್ಕೆಲ್ಲನೂ ಪೇಪರ್ ಪೇಸ್ಟ್ ಮಾಡಿ ಹೊರಗಡೆ ಬಂದ ನಂತರ ಮತ್ತೆ ನಮ್ಮ ಸ್ಟ್ರಾಂಗ್ ರೂಮನ್ನು ಲಾಕ್ ಮಾಡಿ ಅದಕ್ಕೆ ಪೇಪರ್ ಪೇಸ್ಟ್ ಮಾಡಿ ಅದನ್ನು ಎಲ್ಲನೂ ಸೀಲ್ ಮಾಡುವಂಥ ರೀತಿ ವ್ಯವಸ್ಥಿತವಾಗಿ ಮಾಡಿದ್ವಿ. ಅದು ಎಲ್ಲರಿಗೂ ಒಪ್ಪಿಗೆನೇ ಆಗಿತ್ತು. ಸೊ ಸಡನ್ಲಿ ಇವತ್ತು ನಾವು ಅಲ್ಲೇ ಬೇರೆ ಒಪಿನಿಯನ್ ಬಂತು. ಸೊ ಅಡ್ಡಿಲ್ಲ, ಏನು ಪ್ರಾಬ್ಲಮ್ ಇಲ್ಲ, ಯಾಕಂದರೆ ಎಲ್ಲರದು ಅವ್ರದೇ ಆದ ಒಂದು ವಿಚಾರಗಳಿರ್ತಾವೆ, ಆ ವಿಚಾರಗಳಿಗೆ ನಾವು ಚುನಾವಣೆ ಅಧಿಕಾರಿಗೆ ನಾವು ಸ್ಪಂದನೆಯನ್ನು ಕೂಡ ಮಾಡಬೇಕಾಗತ್ತೆ. ಸೊ ಒಂದು ಸ್ವಲ್ಪ ಲೇಟ್ ಆಗುತ್ತೆ, ಡಿಲೇ ಆಗುತ್ತೆ, ಆದರೂ ನಾವು ವ್ಯವಸ್ಥಿತವಾಗಿ ಅದನ್ನು ಲಿಪ್ಪಾನಿ ಟ್ರೆಜರಿ ಆಫೀಸ್ದಲ್ಲಿ ಇಡುವಂಥ ವ್ಯವಸ್ಥೆ. ಏನಂದರೆ ಕೋರ್ಟ್ ಕೇಸ್ ಇದ್ದ ನಂತರ, ಕೋರ್ಟದ ಮೊರೆ ಹೋದ ನಂತರ ಆ ಆ್ಯಕ್ಚುಲಿ ನೋಡ್ಲಿಕ್ಕೆ ಹೋದ್ರೆ ಆ ಮತ ಪೆಟ್ಟಿಗೆಗಳನ್ನ ತಹಸೀಲ್ದಾರ್ ಆಫೀಸ್ ಅಥವಾ ಇದರೊಳಗೆ ಇಡಬೇಕನ್ನುವಂಥದ್ದು ಇಲ್ಲ. ಅವ್ರು ಯಾವುದೇ ರೀತಿ ನ್ಯಾಯಾಲಯದವರು ಏನೋ ನೀವು ಎಲ್ಲಿ ಇಡಬೇಕು ಏನು ಮಾಡಬೇಕು ಅಂತ ಅನ್ನೋದು ಡೈರೆಕ್ಷನ್ ಕೊಟ್ಟಿಲ್ಲ. ಅವರು ಡೈರೆಕ್ಷನ್ ಕೊಟ್ಟಿದ್ದು ಓನ್ಲಿ ರಿಸರ್ಟ್ ಮಾಡಬೇಡ್ರಿ ಅಂತ. ಸೊ ರಿಸರ್ಟ್ ಮಾಡಬೇಡ್ರಿ ಅಂತ ಅಂದಾಗ ನಾವು ರಿಟರ್ ನನ್ಗೆ ಯಾರ್ಯಾದ ನಾನು ಮತ್ತು ನಮ್ಮ ಸಿಬ್ಬಂದಿ ಎಲ್ಲ ಅಭ್ಯರ್ಥಿಗಳ ಒಪ್ಪಿಗೆ ಮೇರೆಗೆ ನಾವು ಅದನ್ನೊಂದು ಒಳ್ಳೆ ಡಿಸಿಷನ್ ತಗೊಂತೀವಿ. ಸರ್, ಮತ ಎಣಿಕೆ ಯಾವಾಗ ಮತ್ತೆ ಎಲ್ಲಿ ಆಗೋದು? ಇಲ್ಲ, ನಾವು ಅದನ್ನು ಮತ ಎಣಿಕೆ ಯಾವಾಗ ಅನ್ನೋದನ್ನು ನಾವು ಹೇಳೋಕ್ಕಾಗಲ್ಲ, ಯಾಕಂತಂದ್ರೆ ಅದು ಈಗ ನ್ಯಾಯಾಲಯದಲ್ಲಿ ಇದೆ. ಇದ ಕಾರಣ ನೆಕ್ಸ್ಟ್ ನ್ಯಾಯಾಲಯ ಅವರು ಯಾವಾಗ ಆದೇಶ ಮಾಡ್ತಾರೆ ಅವಾಗ ನಾವು ಮತಗಳನ್ನು ಎಣಿಕೆ ಮಾಡ್ತೀವಿ.